ಅಲ್ಲ 3 ಜನ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಪಾಪ ಅದ್ರಲ್ಲಿ ಕೈ ಎತ್ತದ. ಫೈನಲಿ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಇಬ್ಬರೇ ಹೋಗೋ ಪರಿಸ್ಥಿತಿ ಕೂಡ ಆಯಿತು. ಫುಲ್ ಟ್ಯಾಂಕ್ ಸಾಕು. ಇವತ್ತು ನಾವು ಹೋಗ್ತಿರೋ ಜಾಗ ಬಂದ್ಬಿಟ್ಟು ಶಿವಗಂಗೆ. ತುಮಕೂರು ರೋಡ್ಗೆ ನಟೋಲ್ ತಗೋಬೇಕಾಗತ್ತೆ. ತಗೊಂಡು ಶಿವಗಂಗೆ ಕೊಡೋಣ. ಇರೋ ಹಿಂಗೆ ಹೋಗ್ತೀನಿ ನಾನು. Easy chasing the super bikes today. ಶಿವಗಂಗೆ ಎಷ್ಟಣ್ಣ? ಹಾಂ ಯಾಕಣ್ಣ? ಪಾರ್ಕಿಂಗ ಕ್ಯಾಶ್ ಇಲ್ಲ ಅಣ್ಣ. ನಿಮ್ದೇನಾ ನಿಮ್ಮ ಅಪ್ಪದ? ಹಂಗೆ ಹಾಕ್ಬಿಡಿ ನೀವೇ. ಈ ಜಾಗಕ್ಕೆ ಓನರ್ ಬೇರೆ ಇದ್ದಾರಾ? ಗೌರ್ಮೆಂಟ್ದಲ್ವಾ? ಎಷ್ಟು 30? ಥ್ಯಾಂಕ್ಸ್ ಅಣ್ಣ. ರೆಡಿ ಭಾಷಾ. ಆ್ಯಕ್ಚುಲಿ ಸುಮಾರು ಸತಿ ಇಲ್ಲ ಅಲ್ಲಿ ಬಂದು ಹಂಗೆ ಹೋಗ್ಬಿಟ್ಟಿದ್ದೀನಿ. ಇದೇ ಫಸ್ಟ್ ಟೈಮ್ ಈ ಕಡೆ ಒಳಗಡೆ ಬರ್ತಿರೋದು. ಲಾಸ್ಟ್ ವೀಕೆಂಡ್ ಕೂಡ ಆ ಕಡೆ ಬೆಟ್ಟದ ಹಿಂದೆ ಬಂದಿದ್ವಿ. ಆ ಕಡೆ ಇನ್ನೊಂದಿದೆ, ಆ ಕಡೆ ಹೋಗಿದ್ವಿ ಬಿಟ್ಟರೆ ಈ ಕಡೆ ಬಂದಿರಲಿಲ್ಲ. ಸೊ ಇವತ್ತು ಈ ಕಡೆ ಬರ್ತಿರೋದು. ಲೆಟ್ಸ್ ಸಿ ಹೆಂಗಿದೆ ಅಂತ ನೋಡುವ ಆಸೆ ನನಗೆ ಈಗ. ಟೂ ವೀಲರ್ ಪಾರ್ಕಿಂಗಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇದೆ, ಅಲ್ಲಿ ಹಾಕ್ಬಿಡೋಣ. ಅಣ್ಣ ಪಾರ್ಕ್ ಮಾಡ್ಬೋದಾ ಇಲ್ಲಿ? ಅಣ್ಣ ಗಾಡಿ ಹಾಕ್ಬೋದಾ ಇಲ್ಲಿ? ನೋ ಪಾರ್ಕಿಂಗ್ ಹಾಕಿದಾರಲ್ಲ. ಅಂಕಲ್ ಪಂಚ್ ಕೊಟ್ಬಿಟ್ರಲ್ಲ ಮಚ್ಚ. ಇನ್ನೂ ಸ್ವಲ್ಪ ಈ ಕಡೆ ಹಾಕಿ. ಅಂಕಲ್ ಏನು ಹಂಗೆ ಬೈದ್ಬಿಟ್ರು? ಅಂಕಲು ಎಲ್ಲರೂ ಹಾಕಿಲ್ವಾ? ಹಾಕಿ ಅಂದ. ಹಾಂ ಅಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇತ್ತಲ್ಲ ಮಚ್ಚ, ಸುಮ್ಮನೆ ಯಾಕೆ ರಿಸ್ಕು? ಅಂಕಲ್ ನೋಡಿದ್ರೆ ತಗ್ ಲೈಫ್ ಮಾಡಿಬಿಟ್ರು. ಶೂ ಹಾಕೊಂಡು ಹೋಗ್ಬತ್ತಾನೆ. ಶೂ ಎಲ್ಲ ಇಲ್ಲೇ ಬಿಚ್ಚಿದಾರಲ್ಲೋ. ಎಕ್ಸ್ಪ್ಲೋರ್ ಮಾಡೋಣ ಬಾಬು. ಕೆಳಗಡೆ ಹಿಂಗೂ ಹೋಗ್ಬೋದಾ? ಜಸ್ಟ್ ಹಾಫ್ ಫೇಲ್ ಬ್ರೋ. ಇವಾಗ ಈಚ್ ಬರಿನ ಟಾಸ್ಕ್ 11 ಸ್ಟಾರ್ಟ್ ಆಗುತ್ತೆ ಇವಾಗ. ಸೀದಾ ಕರ್ಕೊಂಡು ಹೋಗ. ಹಂಗೆ ಹತ್ರ ಇತ್ತು. ಹಿಂಗೆ ಹತ್ರನಾ? ಓಕೆ ಒಂದು ಸೈಡಿಗೆ ಹೊಡಿಯೋದು ಬೇಬಿ. ಕರು ಇನ್ಕರು ಬಟ್ ಹತ್ತಕ್ಕೆ ಈಸಿ ಹಿಂಗೆ ಇರೋದು. ಎಷ್ಟು? 20 ಕೇಳಿಸ್ತಾನೆ. 20 ಬಟ್ಟೆ ಹಾಕಿದ್ರೆ 10 ರೂಪಾಯಿ ಡಿಸ್ಕೌಂಟ್ ಇಲ್ಲ. ಚೆನ್ನಾಗಿರಲ್ಲ ಅಣ್ಣ ಅನ್ಬೇಡ ತಮ್ಮ. ಇರೋದು ಹಾಕೊಡು ಅಣ್ಣ. ಹಾಕ್ಕೊಡು ನೋಡ್ಕಮ್ಮ. ಅದು ಆಲ್ರೆಡಿ ಬೈಸಿದೆ ತಾನೆ. ಫೋನ್ ಪೇ ತಾನೆ? ಆಮೇಲೆ ಅಷ್ಟೇ ತಗೊಂಡು ತಿನ್ಮೇಲೆ ಈ ರೂಟ್ ಎಲ್ಲ ಹೋಗುತ್ತೆ? ಮೇಲೆ ಹೋಗುತ್ತಾ? ಹೋಗೋಣ ಮಚ್ಚಿ. ಹಿಂಗೆ ಹೋಗ್ಬೋದಾ? ಎಲ್ಲ ಹಿಂಗೆ ಜನ ಹೋಗೋ ರೂಟ್. 2 ಕಿಲೋಮೀಟರ್ ಇದೆಯಾ? ಮಚ್ಚಿ 2 ಕಿಲೋಮೀಟರ್ ಆಗ್ಬೇಕೇನು? ಇಲ್ಲಿ ಹತ್ತಿರದಲ್ಲಿ ಆಗಿದೆ ಲೊಕೇಶನ್. ಹೋಗೋಣ ಬರಲ್ಲೇ. ಸ್ವಲ್ಪ ಒಳಗಡೆ ಆಗ್ತದೆ. ಹೆಲ್ಮೆಟ್ ಇಡ್ಬತ್ತಾನ?
ಖಾರ ಹಾಕ್ಬಿಟ್ಟು ಮತ್ತೆ ಪ್ರಮೋಷನ್ ಹುಡುಗನಿಗೆ ಸ್ಮೈಲ್ ಕೊಡು ಹುಡುಗ. ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಸಪೋರ್ಟ್ ಆ್ಯಂಡ್ ಲವ್. ಇದೇ ಥರ 4 ಜೋಳ ಫ್ರೀಯಾಗಿ ಕೊಡಿ ಅವ್ರಿಗೆ. ಪ್ರಮೋಷನ್ ಮಾಡು. ಶಿವಗಂಗಾ ಬೆಟ್ಟಕ್ಕೆ ಬಂದರೆ ಇಲ್ಲೇ ಬನ್ನಿ ಅಂತ. ನಿಮ್ಮ ಹೆಸರೇನು? ಹಾಂ ಏನು? ಜ್ಞಾನೇಶ್ ಹತ್ರ ಕೇಳಿ ಎಲ್ಲ. ಎಲ್ಲರಿಗೂ 30 ರೂಪಾಯಿ ಕೊಡ್ತಾರೆ, ನಮಗೆ ಮಾತ್ರ 25 ರೂಪಾಯಿ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇನ್ನೂ 10 ರೂಪಾಯಿ ಜಾಸ್ತಿ ಡಿಸ್ಕೌಂಟ್ ಕೊಡ್ತಾರೆ, 20 ರೂಪಾಯಿ ಕೊಟ್ಬಿಡ್ತಾರೆ. ದಯವಿಟ್ಟು ಬನ್ನಿ ಮಾತಾಡಿ. ನನ್ನ ಹೆಸರು ಹೇಳಿ. ಇಲ್ಲಿ ಬಂದು ಒಂದು ಜೋಳ ತಿನ್ನೋದ್ರಲ್ಲಿರೋ ಖುಷಿ ಇಷ್ಟಕ್ಕೆ ಸುಸ್ತಾಗ್ಬಿಡ್ತು. 2 ಕಿಲೋಮೀಟ್ರ್ ಇದೆ ಅಂತ ಇದೇ ಥರ. ನಮ್ಮ ಕೈಲಿ ಆಗಲ್ಲ. ಶೂ ಕಷ್ಟ ಕಣೋ, ಹೈಲೆಸ್ ಅಲ್ಲ. ತುಂಬ ಕಷ್ಟ ಇದೆ ಜೀವನ. ನಮಗಿರೋ ಫ್ಯಾಟ್ಗೆ ಹೆಂಗೆ ಎಲ್ಲಿಗೂ ಆಗುತ್ತೆ ಹತ್ತಕ್ಕೆ. ಮಚ್ಚ ಗುಹೆ ಇದೆ ಇಲ್ಲಿ, ಸಖತ್ತಾಗಿದೆ. ಮಳೆ ಬಂದರೆ ಇಲ್ಲೇ ಸೆಟ್ಲ್ ಆಗ್ಬೋದು. ಏನಿದೆ ಗುರು, ಭಯ ಆಗ್ತಿದೆ. ನಿಧಿ ಕತ್ತೆ ಬಿಡು, ದೆವ್ವ ಬಂದ್ಬಿಟ್ರ. ಒಳ್ಳೆ ಸಿಟ್ಟಿಂಗ್ ಪ್ಲೇಸ್ ಬ್ರೋ. ಬೇಡ. ಅಮ್ಮ ಏಯ್ ಬಾರೋ, ಈಗ ಅಲ್ಲಿಗೆ ಹೋಗ್ಬೇಕಾ ಗುರು? ಮಚ್ಚ ಹಸ್ಲಿ ಬೆಟ್ಟ ಅಲ್ಲಿರೋದು. ನಾವು ಹತ್ತಿದ್ದಿನ ಕಾಲು ಭಾಗನೇ. ಇವಾಗ ಗೊತ್ತಾಯ್ತು ದೇವ್ರು ಎಲ್ಲ ಏನಕ್ಕೆ ಬೆಟ್ಟದ ಮೇಲೆ ಇರ್ತಾರಂತ. ಅವಾಗ ವಾರಕ್ಕೊಂದ್ಸರಿ ಹತ್ತಿದ್ರೆ ಸಾಕು ಮಚ್ಚ ಈ ಬೆಟ್ಟ. ಹಾಂ, ಫುಲ್ ವರ್ಕೌಟು. ಅದೇ ಫುಲ್ ವರ್ಕೌಟು, ಜಿಮ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಗುರು ಅಲ್ಲಿಗೆ ಹತ್ತಬೇಕು ಗುರು, ಇನ್ನು ಬಾ, ಇನ್ನು ಅಲ್ಲಿವರೆಗೂ ಹತ್ಬೇಕು. ಪೊದೆಯಲ್ಲಿ ಏನು ಮಾಡ್ತಿದ್ದೀಯ ಅಂತ ದಯವಿಟ್ಟು ಕೇಳಬೇಡಿ. ನಾನೇನು ಮಾಡ್ತಿಲ್ಲ, ಟ್ರಕ್ ಮಾಡ್ತಿದ್ದೀನಿ. ಓ, ಇಷ್ಟು ದಟ್ಟವಾದ ಪೊದೆ ಇದೆ. ಮುಂಚೆ ಅಲ್ಲಿ ನಡೆಯೋಕ್ಕೂ ಜಾಗ ಇಲ್ವಲ್ಲೋ, ಹಿಂಗೆ ಹೋಗ್ಬೇಕಾ? ರೆಕಾರ್ಡ್ ಮಾಡಬೇಕಿತ್ತು ಮತ್ತೆ ಅದೇ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಗುರು. ಫೀಡ್ಬ್ಯಾಕ್ ಬೇರೆ. ಅವನಿಗೆ ಪೊದೆಗಳೆಲ್ಲ ನುಗ್ಗಿ ನುಗ್ಗಿ ಅಭ್ಯಾಸ ಇದೆ ಜಾಸ್ತಿ. ನೋಡಿ ಹೆಂಗೆ ನುಗ್ತಾನೆ ಅಂತ. ಪೊದೆ ರಾಜ. ಈಗ ಅವ್ನು ನುಗ್ಗಲ್ಲ, ಸ್ಪೈಡರ್ ಮ್ಯಾನ್ ಥರ ಹಂಗೆ ಹೋಗ್ತಾನೆ. ನಾನು ಆ ಕಡೆಯಿಂದ ಬರ್ತೀನಿ. ನೋಡು, ನುಗ್ಗ ಪೊದೆ. ಪೊದೆ ರಾಜ ಅನ್ನೋದು ಸುಮ್ಮನೆ ಅನ್ನಲ್ಲ, ಪೊದೆಗಳಿಗೆ ರಾಜ ಅವನು, ಪೊದೆ ರಾಜ. ಎಲ್ಲ ಮಚ್ಚಿ ಅಲ್ಲಿ ಬರ್ತೀಯ ಅನ್ಕೊಂಡಲ್ಲೋ, ಪೊದೆಲ್ಲೇ ಒಂದು ನೀನು ರೆಕಾರ್ಡ್ ಮಾಡ್ಬೇಕಲ್ಲ ಮಚ್ಚ. ಕ್ಯಾಮ್ರಾಮ್ಯಾನ್. ಅದೇ ಪೊದೆಗಳು ನುಗ್ಗೋದು ಹೆಂಗೆ ಅಂತ ನೀನು ಹೇಳ್ಕೊಡ್ತಾ ಇದ್ರೆ ಹಿಂದೆಯಿಂದ ನೋಡ್ಬೇಕಲ್ಲ ನಾನು. ನೋಡಿ, ಪೊದೆ ಯಾವಾಗ ಆಗಿರಲಿ ಇಷ್ಟು ದಟ್ಟವಾಗಿರುತ್ತೆ, ನೀನು ನೋಡ್ಕೋಬೇಕು. ಎಲ್ಲೆಲ್ಲಿ ಮುಳ್ಳಿದೆ, ಎಲ್ಲೆಲ್ಲಿ ಎಲ್ಲ ನೋಡ್ಕೊಂಡು ನುಗ್ಗಬೇಕು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೆಜ್ಜೆ ಇಕ್ಕುತ್ತಾ ಮುಂದೆ ಸಾಗಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ. ಇಲ್ಲಿ ಬಂದು ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗೋದು ಬೇಡ ಬಿಡಿ. ನೋಡು, ಅದಕ್ಕೆ ಹೇಳಿದ್ದು ನಿಮ್ಗೆ ಪೊದೆ ರಾಜ ಅಂತ. ನೋಡಿ, ಇವಾಗ ಬಂಡೆ ರಾಜ ನೋಡು, ಆ ತೂತ್ನು ಬಿಡಲ್ಲ ಅಂತ. ತೆಗಿಗುರು, ಏನು ಕಾಣಿಸ್ತಿಲ್ಲ ನೀನು. ಕಾಣಿಸಿಲ್ವಾ? ಕಾಣಿಸ್ದಿರೋ ತೂತಲ್ಲೇ ದೂರಿದೆ. ಅದೇ ಅದಕ್ಕೆ ತೂತ್ ರಾಜ ಅನ್ನೋದು. ನೋಡಿ ಬಾಯ್ಸ್, ಇಷ್ಟು ಬಂಡೆ ತಲೆ ಮೇಲೆ ಎತ್ತಿದ್ದೀನಿ, ಜಸ್ಟ್ ಲೈಕ್ ಕೃಷ್ಣ. ಲವ್. ಬಾ. ಕಾರಿದೆ.